ದೊಡ್ಡೋರು ಹೇಳೋ ಮಾತು ಎಷ್ಟು ನಿಜ ಅಲ್ಲ. ಏನೇ ಆದರೂ ನಮ್ಮಿಂದ ದೂರ ಆದಾಗಲೇ ಒಬ್ಬರ ಬೆಲೆ ಗೊತ್ತಾಗೋದು. ನಿಜ ಹೇಳಬೇಕು ಅಂದರೆ ನನಗೂ ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ. ಆದರೆ ಊರ್ ಜನ ಮತ್ತೆ ನನ್ನ ತಂಗಿ ಮೇಲೆ ಅತಿಯಾದ ಅಕ್ಕರೆಯಿಂದ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿನಗೆ ತುಂಬ ಅನ್ಯಾಯ ಮಾಡಿಬಿಟ್ಟೆ. ಊರಿಗೆ ನ್ಯಾಯ ಹೇಳೋ ನಾನು ನಿನಗೆ ಒಂದು ದಿನಾನೂ ನ್ಯಾಯ ಕೊಡಲಿಲ್ಲ, ಒಂದು ದಿನಾನೂ ಸಂತೋಷವಾಗಿ ನೋಡ್ಕೊಳ್ಳಿಲ್ಲ. ಪ್ರತಿಯೊಂದು ಹೆಣ್ಣಿಗೂ ತನ್ನ ಗಂಡನ ಜೊತೆ ಹಾಗಿರಬೇಕು, ಹೀಗಿರಬೇಕು, ಅವನು ನನ್ನನ್ನು ಅಷ್ಟು ಪ್ರೀತಿ ಮಾಡಬೇಕು, ಇಷ್ಟು ಪ್ರೀತಿ ಮಾಡಬೇಕು ಅಂತ ಎಷ್ಟೆಷ್ಟೋ ಕನಸಿರುತ್ತೆ. ಆದರೆ ನಾನು ಯಾವುದೋ ಜಂಜಾಟದಲ್ಲಿ ಸಿಕ್ಕಾಕೊಂಡು ನಿನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ನೀನಿನ್ನು ತುಂಬ ನೋಯಿಸ್ಬಿಟ್ಟೆ ಅಲ್ವಾ. ನನಗೆ ಕ್ಷಮಿಸ್ಬಿಡು ಜ್ಯೋತಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನಿನ್ನ ವಿಷಯದಲ್ಲಿ ನಾನು ತುಂಬ ತಪ್ಪು ಮಾಡಿಬಿಟ್ಟೆ. ಆದರೆ ಇನ್ನು ಮೇಲೆ ಆ ತಪ್ಪಾಗದೇ ಇರೋ ಹಾಗೆ ನೋಡ್ಕೋತೀನಿ. ದಯವಿಟ್ಟು ಇದೊಂದ್ಸಲ ನನಗೆ ಕ್ಷಮಿಸ್ಬಿಡು. ಮತ್ತೆ ಮನೆಗೆ ಬಾ ಜ್ಯೋತಿ, ನಾವಿಬ್ರು ಹೊಸ ಜೀವನ ಶುರು ಮಾಡೋಣ. ಪ್ರೇಮಿಗಳ ಥರ ಜೀವನನ ಆನಂದಿಸೋಣ. ಈ ಪತ್ರ ಓದಿದ ಮೇಲೆ ನಿನ್ನ ಮನಸ್ಸು ಬದಲಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಆ ನಂಬಿಕೆಯಲ್ಲೇ ನಿನ್ನ ಉತ್ತರಕ್ಕೋಸ್ಕರ ಕಾಯ್ತಾ ಇರ್ತೀನಿ. ನನ್ನ ಹೆಂಡತಿ ಮಲಗಬೇಕಾದ್ರೆ ಎಷ್ಟು ಮುದ್ದಾಗಿದ್ದಾಳೆ. ನನ್ನ ಮುದ್ದು Yeah,